ಹಾಯ್ ಫ್ರೆಂಡ್ಸ್, ಆನಾ ಲೆಜನೋವಾ. ಈ ಹೆಸರನ್ನ ಸಿಂಗಲ್ ಆಗಿ ಹೇಳಿದ್ರೆ ಯಾರಿಗೂ ಕೂಡ ಗೊತ್ತಾಗದೆ ಹೋಗ್ಬೋದು. ಆದ್ರೆ ಈ ಹೆಸರಿನ ಹಿಂದೆ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಂತ ಆಡ್ ಮಾಡಿದ್ರೆ ಮಾತ್ರ ಎಲ್ಲರಿಗೂ ಯಾರಿದು ಅಂತ ಗೊತ್ತಾಗುತ್ತೆ. ಈ ಆನಾ ಲೆಜನೋವಾ ಹುಟ್ಟಿದ್ದು ಬೆಳೆದಿದ್ದು ರಷ್ಯಾದಲ್ಲಾದ್ರೂ ತಾನು ನಂಬಿರೋದು ಕ್ರಿಶ್ಚಿಯಾನಿಟಿಯನ್ನೇ ಆದ್ರೂ ಯಾವಾಗ ಎಲ್ಲಿ ಕಾಣಿಸಿದ್ರು ಕೂಡ ಭಾರತೀಯ ಹಿಂದೂ ಹೆಣ್ಣು ಮಕ್ಕಳಂತೆ ಕಾಣಿಸಿಕೊಳ್ತಾರೆ. ತನ್ನ ಗಂಡನ ಮೊದಲ ಹೆಂಡತಿ ಅಂದ್ರೆ ಸೌತಿಯ ಮಕ್ಕಳಾದ್ರೂ ಕೂಡ ಅವರನ್ನು ತನ್ನದೇ ಮಕ್ಕಳಂತೆ ನೋಡಿಕೊಳ್ತಾ ಮೆಗಾ ಬ್ರದರ್ ನಾಗಬಾಬುನಿಂದಲೂ ಕೂಡ ನಮ್ಮ ಫ್ಯಾಮಿಲಿಯ ಉತ್ತಮ ಸೊಸೆ ಅಂತ ಅನ್ಸ್ಕೊಂಡಿದ್ದಾರೆ. ಅಂದ್ರೆ ಆಕೆ ಎಷ್ಟು ಒಳ್ಳೆಯ ಮನಸ್ಸಿನ ಹೆಣ್ಣು ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಬಹುದು. ಇಂತಹ ಆನಾ ಲೆಜನೋವಾ ಜೊತೆ ಪವನ್ ಕಲ್ಯಾಣ್ಗೆ ಇಲ್ಲಿ ಯಾವಾಗ ಸ್ನೇಹವಾಯಿತು? ತನ್ನ ಸಿನಿಮಾದಲ್ಲಿ ಕೇವಲ 5 ಸೆಕೆಂಡ್ಗಳು ಕೂಡ ಕಾಣಿಸಿಕೊಳ್ಳದಂತಹ ಮತ್ತು ತನ್ನ ಸಿನಿಮಾದ ಒಂದು ಸಾಂಗ್ ನಲ್ಲಿ ಹೀಗೆ ಬಂದು ಆಗಿ ಹೋಗುವಂತಹ ಲೆಜನೋವಾ ಪಿಕೆ ನಡುವೆ ಹೇಗೆ ಪ್ರೀತಿ ಜಿಗಿರ್ತು ಅಂಡ್ ಇವರಿಬ್ರು ಹೇಗೆ ಒಂದಾದ್ರು ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅಂಡ್ ಹಾಗೇನೆ ಇನ್ಫೋ ಗುರು ಕನ್ನಡ ಚಾನಲ್ ಅನ್ನ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಂಡ್ಬಿಡಿ. ಆನಾ ಲೆಜನೋವಾ ತೆಲುಗಿನ ಪವರ್ ಸ್ಟಾರ್ ಪವನ್ ಕಲ್ಯಾಣ್ನ 3ನೇ ಹೆಂಡತಿ. ಆಕೆ ಪವನ್ ಕಲ್ಯಾಣ್ ಹೆಂಡತಿಯಾಗಿ ಇಬ್ಬರು ಮಕ್ಕಳ ತಾಯಿಯಾಗಿ ಚಿರಂಜೀವಿ ಫ್ಯಾಮಿಲಿಯ ಎಲ್ಲರೊಂದಿಗೂ ಕೂಡ ತುಂಬಾ ಆಪ್ತವಾಗಿ ನಡೆದುಕೊಳ್ತಾ ಎಲ್ಲ ಫಂಕ್ಷನ್ಗಳಿಗೂ ಭಾರತೀಯ ಸಂಸ್ಕೃತಿಯ ಮಹಿಳೆಯರಂತೆ ಸೀರೆ ಅರಿಶಿನ ಕುಂಕುಮಗಳೊಂದಿಗೆ ಹಾಜರಾಗ್ತಾರೆ. ಈಕೆ ಸ್ವತಃ ಕ್ರಿಶ್ಚಿಯನ್ ಮಹಿಳೆಯಾದರೂ ಕೂಡ ತನ್ನ ಗಂಡನಿಗೋಸ್ಕರ ಹಲವಾರು ಹಿಂದೂ ಸಂಪ್ರದಾಯಗಳನ್ನ ತಿಳ್ಕೊಂಡು ಅದನ್ನು ಆಚರಿಸ್ತಾರೆ. ಇನ್ನು 2024ರಲ್ಲಿ ನಡೆದಂತಹ ಆಂಧ್ರಪ್ರದೇಶ ಚುನಾವಣೆಯಲ್ಲಿ ಪವನ್ ಕಲ್ಯಾಣ್ ಜನಸೇನ ಪಕ್ಷ 100% ರಿಸಲ್ಟ್ ಅನ್ನು ಪಡ್ಕೊಳ್ತು. ಜನಸೇನ ಪಕ್ಷದ ಅಭ್ಯರ್ಥಿಗಳು ನಿಂತಿದ್ದಂತಹ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಜನಸೇನ ಪಾರ್ಟಿ ಗೆಲುವು ಸಾಧಿಸಿತು. ಮತ್ತು ಸ್ವತಃ ಪವನ್ ಕಲ್ಯಾಣ್ ಆಂಧ್ರಪ್ರದೇಶದ ಪಿಠಾಪುರಂ ಕ್ಷೇತ್ರದಿಂದ 50,000 ಓಟುಗಳ ಮೆಜಾರಿಟಿಯೊಂದಿಗೆ ಅದ್ಭುತ ಗೆಲುವನ್ನು ಸಾಧಿಸಿದ್ರು. ಮತ್ತು ಈಗ ಅವರು ಆಂಧ್ರಪ್ರದೇಶದ ಡೆಪ್ಯೂಟಿ ಸಿಎಂ. ಇನ್ನು ಈ ಕಡೆ ಪವನ್ ಕಲ್ಯಾಣ್ ಗೆಲುವನ್ನ ಆ ಕಡೆ ಜನಸೇನ ಪಕ್ಷದ ಕಾರ್ಯಕರ್ತರು ಮತ್ತು ಪವನ್ ಕಲ್ಯಾಣ್ ಫ್ಯಾಮಿಲಿಯವರು ತುಂಬಾ ಜೋರಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಜೊತೆಗೆ ಪವನ್ ಕಲ್ಯಾಣ್ ಪತ್ನಿ ಆನಾ ಲೆಜನೋವಾ ಕುರಿತು ಸೆಪರೇಟ್ ಆಗಿ ಮಾತಾಡ್ಕೊಳ್ತಾ ಇದ್ದಾರೆ. ಯಾಕಂದ್ರೆ ಎಲೆಕ್ಷನ್ಗಳು ನಡೆಯುವುದಕ್ಕೆ ಮುಂಚೆ ಮತ್ತು ಎಲೆಕ್ಷನ್ಗಳು ಆದ ನಂತರ ಆತನಿಗೆ ಸಪೋರ್ಟ್ ಆಗಿ ನಿಂತ್ಕೊಂಡು ಆತ ಗೆದ್ದು ಬಂದ ನಂತರ ಹಿಂದೂ ಸಂಪ್ರದಾಯದಂತೆ ಪವನ್ ಕಲ್ಯಾಣ್ಗೆ ಆರತಿ ಬೆಳಗ್ಗೆ ತಿಲಕವನ್ನಿಟ್ಟರು. ಹಾಗೇನೆ ಪವನ್ ಕಲ್ಯಾಣ್ ಚಪ್ಪಲಿಗಳನ್ನು ಕೂಡ ಕೈಯಲ್ಲಿ ಇಟ್ಕೊಂಡು ಎಲ್ಲರ ಜೊತೆಯಲ್ಲಿ ತಾನು ಕೂಡ ಒಬ್ಬಳು ಎನ್ನುವಂತೆ ಇದ್ದಿದ್ದರಿಂದ ಆನಾ ಲೆಜನೋವಾ ಬಗ್ಗೆ ಎಲ್ಲರೂ ಕೂಡ ತಿಳ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದಾರೆ. ಆನಾ ಲೆಜನೋವಾ ಈಕೆ 1980 ಆಗಸ್ಟ್ 3ರಂದು ಮಾಸ್ಕೋದ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಜನಿಸ್ತಾರೆ. ಇನ್ನು ಆನಾಗೆ ಇಬ್ಬರು ತಂಗಿಯರು ಮತ್ತು ಒಬ್ಬ ತಮ್ಮನ ಕೂಡ ಇದ್ದಾನೆ. ಇನ್ನು ಈಕೆಯ ತಂದೆ ತಾಯಿ ಆನಾ ಚಿಕ್ಕ ವಯಸ್ಸಿನಲ್ಲಿ ಇರಬೇಕಾದ್ರೆ ಡಿವೋರ್ಸ್ ಅನ್ನ ತೆಗೆದುಕೊಂಡು ಸೆಪರೇಟ್ ಆಗಿದ್ದರಿಂದ ಆನಾ ತನ್ನ ತಾಯಿಯ ಜೊತೆಯಲ್ಲಿ ಬೆಳೆದ್ಲು. ಆದ್ರೆ ಬರ್ತಾ ಬರ್ತಾ ಫ್ಯಾಮಿಲಿಯ ಕಷ್ಟಗಳು ಹೆಚ್ಚಾಗತೊಡಗಿದ್ದರಿಂದ ಆನಾ ಹೈಸ್ಕೂಲ್ ಓದುವಷ್ಟರಲ್ಲೇ ಎಜುಕೇಷನ್ಗೆ ಫುಲ್ ಸ್ಟಾಪ್ ಅನ್ನ ಇಟ್ಟು ಮಾಡೆಲಿಂಗ್ ಕ್ಷೇತ್ರಕ್ಕೆ ಬರ್ತಾರೆ. ಹಾಗೇನೇ ಆಕೆ ಮಾಡೆಲಿಂಗ್ ಮಾಡ್ತಾ ಮಾಡ್ತಾ ನಂತರ ಆಕೆಗೆ ಆಕ್ಟಿಂಗ್ ಮೇಲೆ ಇಂಟ್ರೆಸ್ಟ್ ಬಂದಿದ್ದರಿಂದ 6 ತಿಂಗಳ ಆಕ್ಟಿಂಗ್ ಕೋರ್ಸ್ ಅನ್ನು ಕಂಪ್ಲೀಟ್ ಮಾಡ್ತಾರೆ. ಸೊ ಇದರಿಂದಾಗಿ ಆಕೆಗೆ ಮಾಸ್ಕೋದಲ್ಲಿರುವಂತಹ ಥಿಯೇಟರ್ ನಲ್ಲಿ ಸಣ್ಣ ಸಣ್ಣ ಪಾತ್ರಗಳನ್ನ ಮಾಡೋದಕ್ಕೆ ಅವಕಾಶಗಳು ಸಿಗ್ತಾ ಇರುತ್ತೆ. ಇನ್ನು ಇದೀಗ ಇರಬೇಕಾದ್ರೆ ಇಂಡಿಯಾದಿಂದ ಹೋಗ್ತಾ ಇದ್ದಂತ ಸಿನಿಮಾ ಟೀಮ್ಗಳು ಉಕ್ರೇನ್ ಮತ್ತು ರಷ್ಯಾದಲ್ಲಿ ಶೂಟಿಂಗ್ ಗಳನ್ನ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಸೀನ್ ಗಳಲ್ಲಾಗ್ಲಿ ಅಥವಾ ಸಾಂಗ್ ಗಳಲ್ಲಾಗ್ಲಿ ಒಂದಷ್ಟು ಫಾರಿನ್ ಆರ್ಟಿಸ್ಟ್ ಗಳು ಬೇಕಾಗಿದ್ರೆ ಅಲ್ಲಿನ ಥಿಯೇಟರ್ ಗಳಲ್ಲಿ ಕೆಲಸ ಮಾಡ್ತಾ ಇದ್ದಂತ ಆರ್ಟಿಸ್ಟ್ ಗಳನ್ನೇ ಇಂಡಿಯನ್ ಸಿನಿಮಾಗಳಿಗೆ ಕೋ ಆರ್ಟಿಸ್ಟ್ ಗಳಾಗಿ ಕಳಿಸ್ಕೊಡ್ತಾ ಇದ್ರು. ಸೊ ಹೀಗೆ ಆನಾ ಲೆಜನೋವಾ 2000ನೇ ಇಸ್ವಿಯಿಂದಲೂ ಕೂಡ ಬಾಲಿವುಡ್ ಸಿನಿಮಾಗಳಲ್ಲಿ ಬ್ಯಾಕ್ ಗ್ರೌಂಡ್ ಆರ್ಟಿಸ್ಟ್ ಆಗಿ ನಟಿಸ್ತಾ ಬಂದ್ರು. ಆದ್ರೆ ಅವರು ಬ್ಯಾಕ್ ಗ್ರೌಂಡ್ ಆರ್ಟಿಸ್ಟ್ ಆಗಿ ಸಂಪಾದಿಸ್ತಾ ಇದ್ದಂತ ದುಡ್ಡು ಅವರ ಫ್ಯಾಮಿಲಿಗೇನು ಅಷ್ಟಾಗಿ ಸಾಕಾಗ್ತಾ ಇರ್ಲಿಲ್ಲ. ಹಾಗಾಗಿ ನಂತರ ಇಡೀ ಫ್ಯಾಮಿಲಿಯ ಜವಾಬ್ದಾರಿ ಆನಾ ಲೆಜನೋವಾ ಮೇಲೆ ಬೀಳುತ್ತೆ. ಇನ್ನು ಈ ಕಡೆ ಪವನ್ ಕಲ್ಯಾಣ್ ಆಕ್ಟ್ ಮಾಡಿದಂತಹ ಗೋಕುಲಂ ಲವ್ ಸೀತಾ ಸೂಪರ್ ಡ್ಯೂಪರ್ ಹಿಟ್ ಆಗಿದ್ದರಿಂದ ಅವರ ಫ್ಯಾಮಿಲಿಯವರೆಲ್ಲರೂ ಕೂಡ ಪವನ್ ಕಲ್ಯಾಣ್ಗೆ ಮದುವೆ ಮಾಡಬೇಕು ಅಂತ ಡಿಸೈಡ್ ಆಗ್ತಾರೆ. ಹಾಗಾಗಿ 1997ರಲ್ಲಿ ನಂದಿನಿ ಎನ್ನುವಂತ ಯುವತಿಯ ಜೊತೆ ಪವನ್ ಕಲ್ಯಾಣ್ ಮದುವೆ ಆಗುತ್ತೆ. ಇನ್ನು ಆ ಮದುವೆಯ ನಂತರ ಎಲ್ಲವೂ ಕೂಡ ಚೆನ್ನಾಗಿ ನಡೆಯುತ್ತಿರ್ತಾದ್ರು 1999ರಲ್ಲಿ ಬದ್ರಿ ಸಿನಿಮಾದ ಶೂಟಿಂಗ್ ಸಮಯದಲ್ಲಿ ಆ ಸಿನಿಮಾದಲ್ಲಿ ಆಕ್ಟ್ ಮಾಡ್ತಾ ಇದ್ದಂತಹ 19 ವರ್ಷದ ರೇಣು ದೇಸಾಯಿ ಜೊತೆಯಲ್ಲಿ ಪವನ್ ಕಲ್ಯಾಣ್ಗೆ ಒಳ್ಳೆಯ ಸ್ನೇಹ ಏರ್ಪಡುತ್ತೆ. ಇನ್ನು ಈ ಸ್ನೇಹ ನಿಧಾನವಾಗಿ ಸಾನ್ನಿಹಿತ್ಯವಾಗತೊಡಗುತ್ತೆ. ಆನಂತರ ಅವರಿಬ್ಬರು ಲಿವಿಂಗ್ ಟುಗೆದರ್ ರಿಲೇಶನ್ಶಿಪ್ ಅಲ್ಲಿ ಇರತೊಡಗುತ್ತಾರೆ. ಹಾಗೇನೆ ಆ ಕಡೆ ರೇಣು ದೇಸಾಯಿ ಫ್ಯಾಮಿಲಿ ಅವರಿಗೆ ರೇಣು ಸಿನಿಮಾಗಳಲ್ಲಿ ನಟಿಸೋದು ಇಷ್ಟವಿಲ್ಲದೆ ಹೋಗಿದ್ದರಿಂದ ಮಗಳೊಂದಿಗಿನ ಸಂಬಂಧವನ್ನ ಕಡಿದುಕೊಳ್ತಾರೆ. ಸೊ ಹೀಗೆ 2000ನೇ ಇಸ್ವಿಯಲ್ಲಿ ಬದ್ರಿ ಸಿನಿಮಾ ರಿಲೀಸ್ ಆಗಿ ಸೂಪರ್ ಹಿಟ್ ಆದ್ರೂ ಕೂಡ ಆನಂತರ ಪವನ್ ಕಲ್ಯಾಣ್ಗೆ ರೇಣು ದೇಸಾಯಿ ಸಿನಿಮಾಗಳಲ್ಲಿ ಆಕ್ಟ್ ಮಾಡೋದು ಇಷ್ಟವಿಲ್ಲದೆ ಹೋಗಿದ್ದರಿಂದ ಆಕೆ ಸಿನಿಮಾ ಇಂಡಸ್ಟ್ರಿಯನ್ನ ಬಿಟ್ಬಿಡ್ತಾರೆ. ಸೊ ಇದೀಗ ಇರಬೇಕಾದ್ರೆ ಇವರಿಬ್ರು ಕೂಡ ಲಿವಿಂಗ್ ಟುಗೆದರ್ ಅಲ್ಲಿ ಇದ್ದಾರೆ ಅನ್ನೋದನ್ನ ತಿಳ್ಕೊಂಡು ಪವನ್ ಕಲ್ಯಾಣ್ ಮೊದಲ ಹೆಂಡತಿಯಾದಂತ ನಂದಿನಿ ಮನೆಯಲ್ಲಿ ಜಗಳವನ್ನ ಮಾಡೋದಕ್ಕೆ ಶುರು ಮಾಡ್ತಾರೆ. ಆದ್ರೆ ಪವನ್ ಕಲ್ಯಾಣ್ ಇದ್ಯಾವುದಕ್ಕೂ ಕೂಡ ತಲೆ ಕೆಡಿಸಿಕೊಳ್ಳದೆ ರೇಣು ದೇಸಾಯಿ ಜೊತೆ
ಸ್ಥಿತಿಯಲ್ಲಿ ಇದ್ದಿದ್ದರಿಂದ ವಿಪರೀತ ಸಿಟ್ಟಾದಂತ ಮೊದಲನೇ ಹೆಂಡತಿ ನಂದಿನಿ ತಮ್ಮ ತವರು ಮನೆಗೆ ಹೊರಟು ಹೋಗ್ತಾರೆ. ಆಮೇಲೆ ಎರಡು ಕಡೆಯ ದೊಡ್ಡವರು ಇಬ್ಬರನ್ನು ಕೂಡ ಮತ್ತೆ ಒಂದ್ ಮಾಡೋದಕ್ಕೆ ತುಂಬಾ ಸಾರಿ ಟ್ರೈ ಮಾಡ್ತಾರೆ. ಆದ್ರೆ ಪವನ್ ಕಲ್ಯಾಣ್ ನಾನು ಆಕೆ ಜೊತೆಯಲ್ಲಿ ಇರೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಕಡಾ ಖಂಡಿತವಾಗಿ ಹೇಳಿಬಿಡ್ತಾರೆ. ಸೊ ಹೀಗೆ ಒಂದ್ ಕಡೆ ರೇಣು ದೇಸಾಯಿ ಜೊತೆಯಲ್ಲಿ ಲಿವಿಂಗ್ ಟುಗೆದರ್ ಶಿಪ್ ಅಲ್ಲಿ ಇರ್ತಾ, ಮತ್ತೊಂದ್ ಕಡೆ ತನ್ನ ಮೊದಲ ಹೆಂಡತಿಗೆ ಡಿವೋರ್ಸ್ ಅನ್ನು ಕೂಡ ಕೊಡದೆ ರೇಣು ದೇಸಾಯಿ ಜೊತೆಯಲ್ಲಿ 2004 ಅಕಿರಾ ಅನ್ನುವಂತ ಗಂಡು ಮಗುವಿಗೆ ಜನ್ಮವನ್ನು ಕೊಡ್ತಾರೆ. ಇನ್ನು ಇದೆಲ್ಲವನ್ನು ಕೂಡ ತಿಳ್ಕೊಂಡಂತ ಮೊದಲ ಪತ್ನಿ ನಂದಿನಿ ಪವನ್ ಕಲ್ಯಾಣ್ ಮೇಲೆ ಕೋರ್ಟ್ ಅಲ್ಲಿ ಕೇಸ್ ಅನ್ನ ಹಾಕ್ತಾರೆ. ಅಣ್ಣನಿಗೆ ಡಿವೋರ್ಸ್ ಅನ್ನೇ ಕೊಡದೆ ಮತ್ತೊಬ್ಬಳೊಂದಿಗೆ ಮಗುವನ್ನ ಮಾಡ್ಕೊಂಡಿದ್ದಾರೆ ಅಂತ ಕೇಸ್ ಅನ್ನ ಹಾಕಿರ್ತಾರೆ. ಆದ್ರೆ ಪವನ್ ಕಲ್ಯಾಣ್ ಮಾತ್ರ ನಾನು ರೇಣು ದೇಸಾಯಿನ ಮದುವೆ ಆಗಿಲ್ಲ, ಆದ್ರೆ ಆಕೆಯೊಂದಿಗೆ ಸಹಜೀವನವನ್ನ ನಡೆಸ್ತಾ ಇದ್ದೀನಿ ಅಂತ ಹೇಳಿ ಒಂದಷ್ಟು ಡಾಕ್ಯುಮೆಂಟ್ ಗಳನ್ನ ಕೋರ್ಟ್ ಗೆ ಸಬ್ಮಿಟ್ ಮಾಡಿದ್ದರಿಂದ ಮೊದಲ ಪತ್ನಿ ನಂದಿನಿ ಹಾಕಿದ್ದಂತ ಕೇಸ್ ಕೋರ್ಟ್ ಅಲ್ಲಿ ವಜಾ ಆಗುತ್ತೆ. ಸೊ ಇದರಿಂದಾಗಿ ಜನರಲ್ಲಿ ಪವನ್ ಕಲ್ಯಾಣ್ ಬಗ್ಗೆ ನೆಗೆಟಿವಿಟಿ ಕ್ರಿಯೇಟ್ ಆಗಿ ತೊಡಗಿದ್ದರಿಂದ ಮೊದಲ ಪತ್ನಿಗೆ ಡಿವೋರ್ಸ್ ಅನ್ನ ಕೊಡೋದಕ್ಕೆ ಡಿಸೈಡ್ ಆಗ್ತಾರೆ. ಹಾಗೆಯೇ ನಂದಿನಿ ಕೇಳಿದಷ್ಟು ದುಡ್ಡನ್ನ ಆಕೆಗೂ ಕೊಟ್ಟು 2002 ಡಿವೋರ್ಸ್ ಅನ್ನ ಪಡ್ಕೊಳ್ತಾರೆ. ಇನ್ನು ಅದೇ ಸಮಯದಲ್ಲಿ ಚಿರಂಜೀವಿ ಅವರು ಪ್ರಜಾರಾಜ್ಯಂ ಪಾರ್ಟಿಯನ್ನ ಕಟ್ಟಿರ್ತಾರೆ. ಆದ್ರೆ ಅಪೋಸಿಷನ್ ಪಾರ್ಟಿಯವರು ಯಾವಾಗ್ಲೂ ಪವನ್ ಕಲ್ಯಾಣ್ ರೇಣು ದೇಸಾಯಿ ಸಹಜೀವನದ ಬಗ್ಗೆನೆ ಮಾತಾಡ್ತಾ ಇದ್ದಿದ್ದರಿಂದ ಬೇರೆ ದಾರಿ ಇಲ್ಲದಂತ ಪವನ್ ಕಲ್ಯಾಣ್ ಚಿರಂಜೀವಿ ಅವರ ರಾಜಕೀಯ ಭವಿಷ್ಯಕ್ಕಾಗಿ 2009 ರೇಣು ದೇಸಾಯಿ ಅವರನ್ನ ಸಿಂಪಲ್ ಆಗಿ ಮದುವೆ ಆಗ್ತಾರೆ ಪವನ್ ಕಲ್ಯಾಣ್. ನಂತರ ಇವರಿಬ್ಬರ ಅನ್ಯೋನ್ಯ ಸಂಸಾರಕ್ಕೆ ಸಾಕ್ಷಿಯಾಗಿ ಆದ್ಯ ಅನ್ನುವಂತ ಮಗಳು ಹುಡ್ತಾಳೆ. ಸೀನ್ ಕಟ್ ಮಾಡಿದ್ರೆ ರಷ್ಯಾದ ಒಂದು ಪಬ್ ಒಂದರಲ್ಲಿ ಪವನ್ ಕಲ್ಯಾಣ್ ಅಭಿನಯದ ತೀನ್ ಮಾರ್ ಸಿನಿಮಾದ ಸಾಂಗ್ ಶೂಟಿಂಗ್ ನಡೀತಾ ಇರುತ್ತೆ. ಅಂಡ್ ಆ ಟೈಮಲ್ಲಿ ಆ ಸಾಂಗ್ಗೆ ಫಾರಿನ್ ಮಾಡೆಲ್ಸ್ ಬೇಕಾಗಿದ್ದರಿಂದ ಅಲ್ಲೇ ಇದ್ದಂತ ಥಿಯೇಟರ್ ಗಳ ಮೂಲಕ 200 ಮಾಡೆಲ್ ಗಳನ್ನ ಸಾಂಗ್ ಶೂಟಿಂಗ್ಗೋಸ್ಕರ ಕರ್ಕೊಂಡು ಬಂದಿದ್ರು. ಅಂಡ್ ಆ 200 ಜನರಲ್ಲಿ ಬಂದಿದ್ದಂತ ಒಬ್ಬರೇ ಆನಾ ಲೆಜನೋವಾ. ಆಕೆ ತೀನ್ ಮಾರ್ ಸಿನಿಮಾದ ಸಾಂಗ್ ನಲ್ಲಿ 5 ಸೆಕೆಂಡ್ಗಳು ಮಾತ್ರ ಕಾಣಿಸಿಕೊಳ್ತಾಳೆ. ಆದ್ರೆ ಆ ಟೈಮಲ್ಲಿ ಆ ಸಾಂಗ್ ಅಲ್ಲಿ ಮೇನ್ ಹೀರೋಯಿನ್ ಆದಂತಹ ದನಾ ಮಾರ್ಗ್ ಜೊತೆಯಲ್ಲೇ ಪವನ್ ಕಲ್ಯಾಣ್ ಲವಿ ಡವಿ ನಡೀತಾ ಇದೆ ಅಂತ ಆ ಟೈಮಲ್ಲಿ ತುಂಬಾ ಗಾಸಿಪ್ಗಳಿದ್ದಿತ್ತು. ಆದ್ರೆ ಪವನ್ ಕಲ್ಯಾಣ್ ಫ್ರೆಂಡ್ಶಿಪ್ ಕುದುರ್ತಾ ಇದ್ದಿತ್ತು ಆನಾ ಲೆಜನೋವಾ ಜೊತೆಯಲ್ಲಿ. ಸೊ ಹೀಗೆ ಬರ್ತಾ ಬರ್ತಾ ಪವನ್ ಕಲ್ಯಾಣ್ ಮತ್ತು ಆನಾ ನಡುವೆ ಲವ್ ಶುರು ಆಗಿರುತ್ತೆ. ಹಾಗಾಗಿ ಪಿ ಕೆ ಆನಾ ಲೆಜನೋವರನ್ನ ಹೈದರಾಬಾದ್ಗೆ ಕರ್ಕೊಂಡು ಬರ್ತಾರೆ ಮತ್ತು ಅವರಿಬ್ಬರು ಲಿವಿಂಗ್ ಟುಗೆದರ್ ಅಲ್ಲಿ ಇರತೊಡಗ್ತಾರೆ. ಸೊ ಆನಂತರ ಆನಾ ಲೆಜನೋವಾ ಪ್ರೆಗ್ನೆಂಟ್ ಆಗಿದ್ದರಿಂದ ಪವನ್ ಕಲ್ಯಾಣ್ ತನ್ನ ಎರಡನೇ ಹೆಂಡತಿ ರೇಣು ದೇಸಾಯಿಗೆ ಡಿವೋರ್ಸ್ ಅನ್ನು ಕೊಡೋದಕ್ಕೆ ಡಿಸೈಡ್ ಆಗ್ತಾರೆ. ಸೊ ಹೀಗಾಗಿ ಆತ ರೇಣು ದೇಸಾಯಿ ಜೊತೆ ಮಾತಾಡ್ತಾ ತನಗೆ ಆನಾ ಲೆಜನೋವಾ ಜೊತೆ ರಿಲೇಶನ್ಶಿಪ್ ಇದೆ, ಜೊತೆಗೆ ಆಕೆ ಪ್ರೆಗ್ನೆಂಟ್ ಆಗಿದ್ದಾಳೆ, ಹಾಗಾಗಿ ಇನ್ಮೇಲಿಂದ ನಾವು ಇಬ್ರು ಜೊತೆಯಲ್ಲಿ ಇರೋದಕ್ಕಾಗಲ್ಲ, ಇಬ್ರು ಕೂಡ ಡಿವೋರ್ಸ್ ತಗೊಳ್ಳೋಣ ಅಂತ ಹೇಳಿದ್ದರಿಂದ ರೇಣು ದೇಸಾಯಿಗೆ ಆ ಕ್ಷಣದಲ್ಲಿ ಆಕಾಶವೇ ತಲೆ ಮೇಲೆ ಬಿದ್ದಂತಾಗುತ್ತೆ. ಇನ್ನು ರೇಣು ದೇಸಾಯಿಗೆ ಡಿವೋರ್ಸ್ ಅನ್ನ ಕೊಡೋದಕ್ಕೆ ಇಷ್ಟವಿಲ್ಲದೆ ಹೋದ್ರೂ ಕೂಡ ಬೇರೇನು ಕೂಡ ದಾರಿ ಇಲ್ಲದೆ ಹೋಗಿದ್ದರಿಂದ 2010 ಆಕೆ ಡಿವೋರ್ಸ್ಗೆ ಅಪ್ಲೈಯನ್ನ ಮಾಡಿದ್ದಾರೆ ಅಂತ ಒಂದು ಇಂಟರ್ವ್ಯೂನಲ್ಲಿ ಪವನ್ ಕಲ್ಯಾಣ್ ಹೇಳಿದ್ರು. ಆಮೇಲೆ ವಿಚ್ಛೇದನದ ಪ್ರಕ್ರಿಯೆಗಳು ನಡೀತಾ ಇರಬೇಕಾದ್ರೇನೆ ಪವನ್ ಕಲ್ಯಾಣ್ ಮತ್ತು ಅನಾಲಿಸ್ನ ಹೋಗಿ ಪೊಲೇನಾ ಅನ್ನುವಂತ ಹೆಣ್ಮಗು ಹುಟ್ಟುತ್ತೆ. ಸೊ ಆನಂತರ 2012 ಪವನ್ ಕಲ್ಯಾಣ್ ಮತ್ತು ರೇಣು ದೇಸಾಯಿಗೆ ಕೋರ್ಟ್ ಡಿವೋರ್ಸ್ ಅನ್ನ ಮಂಜೂರು ಮಾಡುತ್ತೆ. ಆನಂತರ ಪವನ್ ಕಲ್ಯಾಣ್ 2013 ಆನಾ ಲೆಜನೋವರನ್ನ ಸಿಂಪಲ್ ಆಗಿ ರಿಜಿಸ್ಟರ್ ಮ್ಯಾರೇಜ್ ಆಗ್ತಾರೆ. ಸೊ ಹೀಗೆ ಅವರಿಬ್ಬರ ಸಂಸಾರ ಮುಂದುವರಿತಾ ಹೋದಂತೆ ಅವರಿಬ್ಬರ ಪ್ರೀತಿಯ ದಾಂಪತ್ಯಕ್ಕೆ ಸಾಕ್ಷಿಯಾಗಿ ಮಾರ್ಕ್ ಶಂಕರ್ ಅನ್ನುವಂತ ಗಂಡು ಮಗು ಹುಟ್ಟುತ್ತೆ. ಹಾಗೇನೆ ಪವನ್ ಕಲ್ಯಾಣ್ ಹಿಂದೂ ಆದ್ರೂ ಕೂಡ ಆನಾ ಲೆಜನೋವಾ ತನ್ನ ಇಬ್ಬರು ಮಕ್ಕಳನ್ನು ಕೂಡ ಕ್ರಿಶ್ಚಿಯನ್ ಧರ್ಮದಂತೆ ಬೆಳೆಸ್ತಾ ಇದ್ದಾರೆ. ಪ್ರತಿಯೊಬ್ಬರು ಎಷ್ಟೋ ಸೋಷಿಯಲ್ ಮೀಡಿಯಾ ಅಕೌಂಟ್ ಗಳನ್ನ ಮೇಂಟೈನ್ ಮಾಡ್ತಾ ಇರುವಂತ ಈ ಸಂದರ್ಭದಲ್ಲೂ ಕೂಡ ಲೆಜನೋವಾ ಸೋಷಿಯಲ್ ಮೀಡಿಯಾದಿಂದಲೇ ದೂರವಿತ್ತು ಪವನ್ ಕಲ್ಯಾಣ್ಗೆ ಸಪೋರ್ಟ್ ಆಗಿ ನಿಂತಿದ್ದಾರೆ. ಇನ್ನು ಪವನ್ ಕಲ್ಯಾಣ್ ಅವರಲ್ಲಿರುವಂತಹ ಆವೇಶದ ಜೊತೆಗಿನ ಒಳ್ಳೆತನ ಎಲ್ಲಿಗೂ ಕೂಡ ಗೊತ್ತಿರುವಂತದ್ದೇ. ಆದ್ರೆ ಲೆಜನೋವಾ ಅವರಲ್ಲಿ ಮಾತ್ರ ಒಳ್ಳೆತನದಿಂದ ಕೂಡಿದ ಒಳ್ಳೆತನ ಮಾತ್ರ ಕಾಣಿಸುತ್ತೆ. ತನ್ನ ಗಂಡ ಮನೆ ಮಕ್ಕಳು ಬಿಟ್ರೆ ಬೇರೆ ಪ್ರಪಂಚವೇ ತನಗಿಲ್ಲವೆನ್ನುವಂತೆ ಆಕೆ ಆರಾಮಾಗಿ ಬದುಕ್ತಾ ಇದ್ದಾರೆ. ಸೊ ಅದರಿಂದಾಗಿ ಏನು 2013 ಶುರುವಾದಂತಹ ಇವರಿಬ್ಬರ ವೈವಾಹಿಕ ಸಂಬಂಧ ಇನ್ನೂ ಕೂಡ ಅನ್ಯೋನ್ಯವಾಗಿಯೇ ಮುಂದುವರಿತಾ ಇದೆ. ಆಕೆ ರಷ್ಯಾದಲ್ಲಿ ಹುಟ್ಟಿ ಬೆಳೆದಿದ್ರು ಮತ್ತು ಕ್ರಿಶ್ಚಿಯನ್ ಧರ್ಮವನ್ನು ಆಚರಿಸ್ತಾ ಇದ್ರು ಕೂಡ ಎಲ್ಲಾ ಸಂದರ್ಭಗಳಲ್ಲೂ ಕೂಡ ಆಕೆ ಭಾರತೀಯ ಸಂಸ್ಕೃತಿ ಸಂಪ್ರದಾಯಗಳನ್ನ ಪಾಲಿಸ್ತಾ ಬರ್ತಾ ಇದ್ದಾರೆ. ಇನ್ನು ಒಂದು ಸಂದರ್ಭದಲ್ಲಿ ಪವನ್ ಕಲ್ಯಾಣ್ 3 ಮದುವೆಗಳ ಬಗ್ಗೆ ಮಾತಾಡಿದಂತಹ ಮೆಗಾ ಬ್ರದರ್ ನಾಗಬಾಬು ಪವನ್ ಕಲ್ಯಾಣ್ ಮದುವೆಗಳನ್ನ ಆಗ್ಲೇಬಾರದು ಅಂತ ಅನ್ಕೊಂಡಿದ್ರು. ಆದ್ರೆ ಕೆಲವಾರು ಕಾರಣಗಳಿಂದ 3 ಮದುವೆಗಳನ್ನ ಆಗ್ಬೇಕಾಯ್ತು. ಮೊದಲ ಹೆಂಡತಿ ನಂದಿನಿ, ಎರಡನೇ ಹೆಂಡತಿ ರೇಣು ದೇಸಾಯಿ ಇವರಿಬ್ಬರು ಭಾರತೀಯರಾದ್ರು ಮತ್ತು ತೆಲುಗು ಮಾತಾಡೋದಕ್ಕೆ ಬರ್ತಾ ಇದ್ರು ಕೂಡ ನಮ್ಮ ಫ್ಯಾಮಿಲಿಗಳ ಜೊತೆಯಲ್ಲಿ ಅಷ್ಟಾಗಿ ಬೆರೀತಾ ಇರ್ಲಿಲ್ಲ. ಆದ್ರೆ ಲೆಜನೋವಾ ಮಾತ್ರ ತುಂಬಾ ಒಳ್ಳೆ ಹೆಣ್ಣು ಮಗಳು, ನಮ್ಮ ಫ್ಯಾಮಿಲಿಯ ಎಲ್ಲರ ಜೊತೆಯಲ್ಲೂ ಕೂಡ ತುಂಬಾ ಆಪ್ತವಾಗಿ ಇರ್ತಾರೆ ಅಂತ ಲೆಜನೋವಾ ಬಗ್ಗೆ ಒಳ್ಳೆಯ ಮಾತುಗಳನ್ನ ಹೇಳಿದ್ದಾರೆ. ಒಂದ್ ಕಡೆ ಜನಸೇನಾ ಪಾರ್ಟಿ, ಮತ್ತೊಂದ್ ಕಡೆ ಸಿನಿಮಾಗಳನ್ನ ಮಾಡ್ತಾ ಯಾವಾಗ್ಲೂ ಕೂಡ ತುಂಬಾ ಬ್ಯುಸಿ ಆಗಿರುವಂತ ಪವನ್ ಕಲ್ಯಾಣ್ ರನ್ನ ಅರ್ಥ ಮಾಡಿಕೊಳ್ತಾ ಮತ್ತು ಮನೆಯಲ್ಲಿ ಮಕ್ಕಳನ್ನ ತುಂಬಾ ಚೆನ್ನಾಗಿ ನೋಡಿಕೊಳ್ತಾ ತನ್ನ ಗಂಡ ಕಂಡಂತ ಕನಸನ್ನ ನನಸಾಗೋದಕ್ಕೆ ಮತ್ತು ಆತ ಸೇರ್ಕೊಳ್ಬೇಕಾಗಿರುವಂತ ಗಮ್ಯವನ್ನ ತಲುಪೋದಕ್ಕೆ ಎಲ್ಲಾ ವಿಧದಲ್ಲೂ ಕೂಡ ಸಹಕರಿಸ್ತಾ ಇದ್ದಾರೆ ಆನಾ ಲೆಜನೋವಾ.